ಬಹಳ ಪ್ರಸಿದ್ಧವಾದ ದ್ವಾದಶಿ ಹಬ್ಬಗಳಲ್ಲಿ ಉತ್ತಾನ ದ್ವಾದಶಿ ಕೂಡ ಒಂದು. ಉತ್ತಾನ ಎಂದರೆ ಏಳುವುದು ಎಂದರ್ಥ. ತುಳಸಿ ಎಂದರೆ ಪವಿತ್ರ ಮತ್ತು ಸಾತ್ವಿಕತೆಯ ಸಂಕೇತ. ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಗಿಡವನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ತುಳಸಿ ಎಂದರೆ ತುಲನ, ಅಂದರೆ ಗುಣದಲ್ಲಿ ತುಲನೆ ಮಾಡಲು ಸಾಧ್ಯವಾಗದ ಗಿಡವೇ ತುಳಸಿ. ಲಕ್ಷ್ಮಿ ಏಳುವ ದಿನ ದೀಪಾವಳಿಯಾದರೆ ನಾರಾಯಣನು ಏಳುವ ದಿನ ಉತ್ತಾನ ದ್ವಾದಶಿ. ನಮ್ಮ ಪುರಾಣಗಳ ಪ್ರಕಾರ ಮಹಾವಿಷ್ಣು ಆಷಾಢ ಶುದ್ಧ ಶಯನ ಏಕಾದಶಿ ಎಂದು ಮಲಗಿದರೆ ಕಾರ್ತೀಕ ಶುದ್ಧ ದ್ವಾದಶಿ ಎಂದು, ಅಂದರೆ ಉತ್ತಾನ ದ್ವಾದಶಿ ಎಂದು ಹೇಳುತ್ತಾನೆ. ಲಕ್ಷ್ಮೀನಾರಾಯಣರು ಜಾಗೃತಾವಸ್ಥೆಯಲ್ಲಿದ್ದರೆ ಮಂಗಳ ವಾತಾವರಣ ನೆಲೆಸುತ್ತದೆ. ಆದ್ದರಿಂದ ಕಾರ್ತೀಕ ಶುದ್ಧ ದ್ವಾದಶಿ ಎಂದು ಪ್ರಬೋಧೋತ್ಸವದ ಮೂಲಕ ನಾರಾಯಣನನ್ನು ಎಬ್ಬಿಸಿ ತುಳಸಿಯೊಂದಿಗೆ ವಿವಾಹವನ್ನು ಮಾಡುವ ಪದ್ಧತಿ ಬೆಳೆದು ಬಂದಿದೆ. ತುಳಸಿ ಕಾನನಂ ಚೈವ ಗೃಹೆ ಯಸ್ಯಾವತಿಷ್ಠತಿ ತದ್ಗೃಹಂ ತೀರ್ಥಭೂತಂ ಹಿ ನಾಯಾಂತಿ ಯಮಕಿಂಕರಃ. ಅಂದರೆ ಯಾವ ಮನೆಯಲ್ಲಿ ತುಳಸಿ ವನವಿರುತ್ತದೋ ಆ ಮನೆ ತೀರ್ಥಕ್ಷೇತ್ರದಂತೆ. ಆ ಮನೆಯಲ್ಲಿ ಅಕಾಲ ಮೃತ್ಯು ಅಶುಭ ವಾರ್ತೆ ಸುಳಿಯುವುದಿಲ್ಲ. ಲಕ್ಷ್ಮೀರ್ಭವತಿ ನಿಶ್ಚಲ ಎಂಬ ಶಾಸ್ತ್ರೋಕ್ತಿಯಂತೆ ಆ ಮನೆಯಲ್ಲಿ ಸಂಪತ್ತು ಸದಾ ನೆಲೆಸಿರುತ್ತದೆ. ತುಳಸಿಯಲ್ಲಿ ತನ್ನ ಪಾಪತಾಪಗಳನ್ನು ದೂರೀಕರಿಸಬಲ್ಲ ಸಮಸ್ತ ದೇವತೆಗಳ ಪೂಜೆ ಮಾಡಿದಂತೆ. ಔಷಧ ಗುಣಗಳಿಂದ ಕೂಡಿದ ತುಳಸಿಯು ಪರಿಸರವನ್ನು ಪರಿಶುದ್ಧಗೊಳಿಸುವುದಲ್ಲದೆ ಸಿದ್ಧೌಷಧವಾದ ತುಳಸಿ ಆಯುರ್ವೇದದ ಆಪ್ತಮಿತ್ರ. ಹೀಗೆ ತುಳಸಿ ನಮಗೆ ಹುಟ್ಟಿನಿಂದ ಸಾಯುವ ತನಕ ಸಂಗಾತಿ. ವೈದ್ಯಕೀಯ, ವೈಜ್ಞಾನಿಕ, ಆಧ್ಯಾತ್ಮಿಕ ಅಂಶಗಳಿಂದ ಅದು ಪೂಜಾರ್ಹ. ಆಧ್ಯಾತ್ಮಿಕ ಸಾಧನೆಯೊಂದಿಗೆ ಆರೋಗ್ಯ ಹಾಗೂ ಪರಿಸರದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡುತ್ತಾ ನಮ್ಮನ್ನು ಪ್ರಬೋಧ ಎಂದರೆ ಎಚ್ಚರಿಸುವ ಉತ್ಸವವೇ ಪ್ರಬೋಧೋತ್ಸವ ಎನ್ನಬಹುದು. ಧನ್ಯವಾದ ಶೃಂಗಪ್ರಿಯಾ.